ಗಜದನನ್ನು. ಈ ಗಜದ ಸಿಡಿದತ್ತ ನಿಂತರೆ ನೀವೆಲ್ಲ ಶಿವನ ಪಾದ ಸೇರುವುದು ಖಂಡಿತ. ನಮ್ಮನ್ನು ಶಿವನ ಪಾದ ಕಳಿಸುವುದಕ್ಕಿಂತ ಮುಂಚೆ ಮಗನೇ ನಿನ್ನನ್ನು ಕಳಿಸುವೆ ಯಮನ ದರ್ಶನಕ್ಕೆ. ತಾಳು ಮಗನೇ ಚಾಟೆ ಹೊಡೆದು ಹೊರಗಡೆಯಿಂದ ಬಂದೂಕು ತೆಗೆದುಕೊಂಡು ಬಾ. ಅಣ್ಣ ತೆಗೆದುಕೋ ಈ ಬಂದೂಕನ್ನು, ತೋರಿಸು ನನಗೆ ಅವನ ತಾಕತ್ತು. ಏನ್ ಮುಖ ನಡ್ತಾ ಇದ್ರ? ಕೊಂದ ಹಾಕ್ಬಿಡಿ ಪಾಪಿ ನನ್ನ ಮಗಳನ್ನ. ಗಂಡನ ಮನೆ ಬಿಟ್ಟು ಬಂದು ಮಿಂಡನಿಗೆ ಗುಂಡು ಹಾರಿಸುವನ್ನು ನಂಡ ಎಸಬೇಕು. ನಿನ್ನ ತಿಂದೆ ಆ ಗುಂಡಿಗೆ ಎದುರುವ ಗಂಡು ನಾನಲ್ಲ, ನಿಮ್ಮಂತ ರುಂಡ ಹಾರಿಸಲು ಬಂದರು ಪೊಂಡವಲ್ಲಿ ನೋಡು. ಲೇಖನೇಂದ್ರ ಮುಗಿತು ಮಗನೇ ನಿನ್ನ ಸಾವಿನ ತಂತೆ. ನೆನೆಸಿಕೋ ನಿನ್ನ ಕುಲದೇವತೆಯನ್ನು. ಲೇ ಗೌಡ, ನಿನ್ನ ಬಂದೂಕಿಗೆ ಹೆದರು ಹೇಳಿ ನಾನೆಲ್ಲ. ನಿನ್ನಲ್ಲಿ ತಾಕತ್ತಿದ್ದರೆ ನಿಮ್ಮಪ್ಪನ ರಕ್ತಕ್ಕೆ ನೀನೇ ಹುಟ್ಟಿದೆ ಆದ್ರೆ ಹಾರಿಸು ನನ್ನನ್ನು ಗುಂಡು. ನನ್ನ ಮಗನೇ ಸಹಿಸಿಕೋ ಈ ನನ್ನ ಬಂದೂಕಿನ ಗುಂಡನ್ನು. ಏನಾಗಿದೆ ಬಂದೂಕಿಗೆ? ಸುವರ್ಣ, ಈ ಬಂದೂಕಿನಲ್ಲಿ ಗುಂಡು ಯಾರು ತೆಗೆದಿದ್ದಾರೆ? ನಾನೇ ತೆಗೆದಿದ್ದೇನೆ. ಅದು ಯಾವ ಕಾರಣಕ್ಕಾಗಿ? ಅದು ನನ್ನ ಪ್ರೀತಿಯ ಕಾರಣಕ್ಕಾಗಿ. ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ, ಬಡವರಿಗೆ ಬೆನ್ನೆಲ್ಲವಾಗಿ ಅವರಿಗೆ ಚೆನ್ನಾಗಿ ದಾರಿ ತೋರಿಸೋದು ಬಿಟ್ಟು ಸಿಕ್ಕ ಬಡ ಹೆಣ್ಣು ಮಕ್ಕಳ ಶೀಲಕ್ಕೆ ಕೈ ಹಾಕ್ತೀಯಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಗಂಡು ಜನ್ಮಕ್ಕೆ. ಅಣ್ಣ, ಒಂದು ವೇಳೆ ಈ ಗಜೇಂದ್ರನ ತಂಗಿಯನ್ನು ಹೊತ್ತುಕೊಂಡು ಹೋದ್ರೆ ನೀ ಏನ್ ಮಾಡ್ತೀಯ? ಸುವರ್ಣ, ನಿನ್ನನ್ನು ಹೊತ್ತುಕೊಂಡು ಹೋಗುವುದಕ್ಕಿಂತ ಮುಂಚೆ ಈಗಲೇ ಇವನ ಕಥೆ ಮುಗಿಸಿ ಬಿಡುತ್ತೇನೆ. ತಾಳು ಮಗನೇ. ಲೇ ಭಂಡಗೌಡ, ನಿನ್ನ ಚಾಟಿಯಟಿಗೆ ನನ್ನ ಮೈಯಲ್ಲ ಆಕ್ರೋಶ ಉಕ್ಕಿ ಹರಿತಿದೆ. ನೀನೊಬ್ಬ ಗಂಡ ಸಾಗಿದರೆ ಬಿಚ್ಚಿ ನೋಡು ನನ್ನನ್ನು. ನೀನು ಎದೆಗುಂಡಿಗೆಯನ್ನು ಸೀಳಿ ಬಿಸಿ ರಕ್ತ ಕುಡಿದು ಬಿಟ್ಟನ ಮಗನೇ ಎಷ್ಟರ. ಅಣ್ಣ, ನಿನ್ನ ತಂಗಿಯನ್ನು ಹೊತ್ತುಕೊಂಡು ಹೋಗ್ತೀನಿ ಅಂದ ತಕ್ಷಣ ನಿನಗೆ ಇಷ್ಟೊಂದು ಆಕ್ರೋಶ ಬಂತಲ್ಲ. ಅವನ ಹೆಂಡತಿಯನ್ನು ಕರೆದುಕೊಂಡು ಬಂದಿಲ್ಲ, ಅವನಿಗೆ ಇಷ್ಟೇನೋ ಆಕ್ರೋಶ ಇರಬೇಕು. ಬಿಟ್ಟು ಬಿಡು ಅವನನ್ನು. ಅವಳ ಮಾತ ನೀವೇನ್ ಕೇಳ್ತಾ ಇದ್ರ? ಮೊದಲು ಕೊಂದು ಹಾಕಿ ಈ ಪಾಪಿನ. ಲೇ ಮಾಲಿಗಟ್ಟ ಹೋಯ್ ಮಾಲಿ ಹೆಣ್ಣೆ, ಬೀದಿಯಲ್ಲಿ ಬಿದ್ದಿದ್ದ ಬೂದಿಯನ್ನು ತಂದು ಇಬುತಿಯಾಗಿ ಮಾಡಿಕೊಂಡಿದ್ದೆ ತಪ್ಪು. ನಿನ್ನಂತ ಮಡಿದಿಗೇನು ಗೊತ್ತು? ಮಾಂಗಲ್ಯದ ಮೇಲೆ ನಾ ಕಟ್ಟಿದ ಮಾಂಗಲ್ಯನು ಬಿಚ್ಚು ಬಿಸಾಕು ನನ್ನ ಕಣ್ಣ ಮುಂದೆ. ನೀನೇ ನನಗೆ ಬೇಡವಾದ ಮೇಲೆ ಈ ಹಾಳದ ತಾಳಿ ಯಾರಿಗೆ ಬೇಕಾಗಿದೆ? ತೆಗೆದುಕೋ ನೀ ಕಟ್ಟಿದ. ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ? ಈ ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ? ಈ ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ? ಈ ಮಾಂಗಲ್ಯವನ್ನು ಕಟ್ಟಿಸುವುದು ಬಿಚ್ಚಿ ಎಸೆಯೋದಕ್ಕಲ್ಲ, ತಾಳ್ಮೆಯಿಂದ ಬಾಳೋದಕ್ಕಾಗಿ. ಈ ಮಾಂಗಲ್ಯವನ್ನು ಬಿಚ್ಚಿ ಎಸಕಿದೆಯಲ್ಲ, ಮುಂದೆ ಒಂದಿನ ಹುಚ್ಚಿ ಹೋಗಿ ಸುಳಿಯಾಗಿ ಸಾಯ್ತೆ. ಈ ಮಾಂಗಲ್ಯವನ್ನು ಕಟ್ಟಿಸಿಕೊಳ್ಳುವ ಗರತಿಯ ಶಾಪಕನೇ ಇದು. ಮೊದಲು ಆ ಮಾಂಗಲ್ಯವನ್ನು ಹೊರಗಡೆ ಬಿಸಾಕು. ಅಣ್ಣ, ಈ ಮಾಂಗಲ್ಯವನ್ನು ಬಿಸಾಕಿ ನಾನೇನು ಹುಚ್ಚಿ ಅಲ್ಲ. ಈ ಮಾಂಗಲ್ಯವನ್ನು ಕಟ್ಟಿಸಿಕೊಂಡು ಈ ಸಮಾಜದಲ್ಲಿ ಗರ್ತಿಯಾಗಿ ಬಾಳುತ್ತೇನೆ. ಬಾ ಗಜೇಂದ್ರ, ಬಾ. ಗುಡುಗು ಮಿಂಚಿನಂತೆ ಬಿರುಗಾಳಿಯಾಗಿ ನಿನ್ನ ಕಟ್ಟಿದ ಹಗ್ಗವನ್ನು ಬಿಚ್ಚಿ ಈ ಮಾಂಗಲ್ಯವನ್ನು ಕೊಳಗೆ ಕಟ್ಟು. ಬಾ ಗಜೇಂದ್ರ, ಬಾ. ಮುಂದೆ ಬಂದಿದ್ದೆ ಆದರೆ ನಿನ್ನ ರುಂಡ ಹಾರೋದು ಖಂಡಿತ.
ಇನ್ನು ಮೇಲೆ ನಂದೇವ ಬರ್ತೀನಿ ಸುಲಭನ ಬರ್ತೀನಿ. ಇವರನ್ನು ಇಲ್ಲಿಂದ ಬಿಟ್ಟಿದೆ ತಪ್ಪಾಯ್ತು. ನನಗೆ ಅಪ್ಪನ ಕೊಟ್ಟಿದ್ದಾರೆ, ಇಷ್ಟೊತ್ತಿಗೆ ಇಲ್ಲೇ ಮರ್ಡರ್ ಮಾಡಿ ಈ ಸಾಕುತ್ತಿದ್ದೆ. ಸಮಾಧಾನ ತೆಗೆದುಕೋ ಮಾರಿಬಿಡಿ, ಸಮಾಧಾನ ತೆಗೆದುಕೋ. ಈ ಸಿಂಹದ ಮುಂದೆ ಸಮರ ಸಾಧಿಸಿದರೆ ಅವನನ್ನು ಸುಮ್ಮನೆ ಬಿಡುತ್ತನೆಂದು ತಿಳಿಯಬೇಡ. ಅವನಿಗೊಂದು ಗತಿ ಕಾಣಿಸುತ್ತಿದ್ದರೆ ನನ್ನ ಹೆಸರು ನರಹಂತಕ ನಂಜೇಗೌಡನೇ ಅಲ್ಲ. ಆಯ್ತು ನಿಮಗೆ ಹೇಗೆ ತಿಳ್ತತಿ ಹಾಗೆ ಮಾಡಿ. ನಮ್ಮದು ಸ್ವಲ್ಪ ಕೆಲಸ ಇದೆ, ಹೋಗಿ ಬರುತ್ತೇವೆ. ಈಗಂತೂ ಎಲ್ಲರೂ ಹೋದ್ರಲ್ಲ, ಇನ್ನು ಮುಂದೆ ಈ ಮನೆಯಲ್ಲಿ ನಾನು ಮಹಾರಾಣಿಯಾಗಿ ನಿಮ್ ಜೊತೆಲೇ ಇರ್ಬೋದು. ಬೆಂಕಿ ಹತ್ತು ನಿನ್ನ ಹೊಸ ಜೀವನಕ್ಕೆ. ನಿನ್ನ ಆಸ್ತಿಗೆ ಆಸೆ ಮಾಡಿ ನನ್ನ ಆಸ್ತಿಯು ಕೂಡ ನನ್ನ ತಂಗಿಯೊಂದಿಗೆ ಹೊರಟು ಹೋಯ್ತು. ಅಂದ ಮೇಲೆ ನಿನ್ನ ದೋಸ್ತು ನನಗೆ ಬೇಕಾಗಿಲ್ಲ. ಅದನ್ನು ಹೊರಟು ಹೋಗು ಹೊಲಸು ಹೆಣ್ಣೆ. ಏನ್ ಮಾತಾಡ್ತಾ ಇದ್ದೀರಾ ನೀವು? ನಿಮ್ಗೇನಾದ್ರೂ ಹುಚ್ಚಿನ ಹಿಡಿದಿದ್ಯಾ? ಬೆಂಕಿ ಹತ್ತು ಈ ನಿನ್ನ ನಂಬಿಕೆಗೆ. ಎಂದು ನಿನ್ನ ಗಂಡನಿಗೆ ಅಪನಂಬಿಕೆ ಮಾಡಿ ನನ್ನೊಂದಿಗೆ ಓಡಿ ಬಂದಿರುವೆ ಅಲ್ಲ, ನಾಳೆ ನನ್ನನ್ನು ಬಿಟ್ಟು ಮತ್ತೊಬ್ಬ ಮಿಂಡನ ಜೊತೆ ಓಡಿ ಹೋಗುವ ಆದರದ ಹೆಣ್ಣು ನೀನು. ಅಂದ ಮೇಲೆ ನನ್ನ ಮನೆ ಬಿಟ್ಟು ನೀನು ಹೋಗಲೇಬೇಕು. ಏನ್ ಹೇಳ್ತಾ ಇದ್ದೀರಾ? ಅಯ್ಯೋ ದೇವ್ರಿ, ನಾನು ಎಂತ ತಪ್ಪು ಮಾಡಿಬಿಟ್ಟೆ? ನಾನು ಎಂತ ತಪ್ಪು ಮಾಡಿಬಿಟ್ಟೆ? ನೀವು ನನ್ನ ಮಾತು ಇಟ್ಟುಕೊಂಡು ಮಾಡಿಕೊಂಡ ಗಂಡನಿಗೆ ಮೋಸ ಮಾಡಿದ ಪಾಪಿ ನಾನು. ಈಗ ನಾನು ಹೋಗಂದ್ರೆ ನಾನು ಎಲ್ಲಿ ಹೋಗ್ಬೇಕು? ನಿಮ್ಮ ಕೈ ಮುದ್ದು ಕಾಲಿಡಿದು ಬಿಡ್ಕೊಂತ ಇದ್ದೇನೆ, ನನ್ನ ಮಾತ್ರ ಹೊರಗಾಗ್ಬೇಕು. ಹಾದು ಬಿಟ್ಟ ನಿನ್ನಂತ ಮಾನಗೆಟ್ಟವಳಿಗೆ ನನ್ನ ಮನೆಯಲ್ಲಿ ಇಟ್ಟುಕೊಳ್ಳಲು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಹೊಲಸು ಹೆಣ್ಣೆ, ಮೊದಲು ಇಲ್ಲಿಂದ ಕಳಚಿಕೋ. ಅಯ್ಯೋ ದೇವ್ರೇ, ನಾನು ಎಂತ ತಪ್ಪು ಮಾಡ್ಬಿಟ್ಟೆ? ನಾನು ಈ ಪಾಪಿಯ ಮಾತನ್ನು ಕೇಳಿಕೊಂಡು ದೇವರಂತಿರುವ ನನ್ನ ಗಂಡನಿಗೆ ಮೋಸ ಮಾಡಿದ ಪಾಪಿ. ನನ್ನಂತ ಪಾಪಿಗೆ ಈ ಶಿಕ್ಷೆ ಆಗ್ಲೇಬೇಕು. ಈಗ ನಾನು ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕಂತ ನನಗೊತ್ತು ತಿಳಿತಾ ಇಲ್ಲ. ಅಯ್ಯೋ ದೇವ್ರೇ, ಈಗ ನಾನು ಎಲ್ಲಿ ಹೋಗ್ಬೇಕು ದೇವ್ರೇ? ನಾನು ಎಲ್ಲಿ ಹೋಗು ಹೆಣ್ಣೆ ಹೋಗು. ನಿನಗೇನು ತಿಳಿಯಬೇಕು ಈ ಗೌಡನ ಕುತಂತ್ರನ? ಹೇಗಾದರೂ ಮಾಡಿ ನನ್ನ ತಂಗಿಯನ್ನು ಕರೆದುಕೊಂಡು ನನ್ನ ಸರ್ವ ಆಸ್ತಿಯನ್ನು ನನ್ನ ಕೈವಶ ಮಾಡಿಕೊಳ್ಳಲೆಂದಿದ್ದರೆ